ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಹಿಂದಿನ ವಿಡಿಯೋದಲ್ಲಿ ನೋಡಿರಬೇಕು, ಒಂದೆರಡು ವಿಡಿಯೋ ಹಾಕಿಲ್ಲ. ಯಾಕಂದರೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದರ ಸಂಬಂಧ ಹಾಕಿಲ್ಲ. ಈಗ ಈ ಟ್ರ್ಯಾಕ್ಟರ್ಗೆ, ಮಹೇಂದ್ರ ಟ್ರ್ಯಾಕ್ಟರ್ಗೆ ಹುಡ್ಡನ್ನು ಯಾವ ರೀತಿ ಮಾಡೋದಂತ ಹೇಳಿದ್ದೆ. ಇದು ಹುಡ್ಡನ್ನು ಮಾಡೋದಂತ ಯಾವ ರೀತಿ ಹೇಳಿದ್ದೆ. ಈಗ ಮುಂದು ಬಂಪರನ್ನು ಯಾವ ರೀತಿ ಮಾಡೋದಂತ ಹೇಳ್ತೀನಿ ನೋಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ಟ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ನಾನು ಇದರದ್ದು ಪಾರ್ಟ್ 2 ಇನ್ನೂ ಬಿಟ್ಕೊತ ಹೋಗ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಹುಡ್ಡ ಎಷ್ಟಿದೆಯಲ್ಲ ಅಷ್ಟು ತೊಗೊಳ್ಬೇಕು. ಇದು ಹುಡ್ಡ 9 ಸೆಂಟಿಮೀಟ್ರ್ ಇದೆಯಲ್ಲ, 9 ಸೆಂಟಿಮೀಟ್ರು ಇಟ್ಕೋಬೇಕು. ಇದನ್ನು 9 ಸೆಂಟಿಮೀಟ್ರ್ ಬಂಪರನ್ನು ಇಟ್ಕೋಬೇಕು. ಹುಡ್ಡ ಎಷ್ಟಿದೆಯಲ್ಲ ಅಷ್ಟೇ ಇಟ್ಕೋಬೇಕು. ಈ ರೀತಿ 9 ಸೆಂಟಿಮೀಟ್ರ್ ನಿಮಗೆ ಎಲ್ಲಿಗೆ ಆಗುತ್ತಲ್ಲ ಅಲ್ಲಿಗೆ ಇಟ್ಕೋಬೇಕು. ನೋಡಿ, ಈ ರೀತಿ 9 ಸೆಂಟಿಮೀಟ್ರ್ ಇಲ್ಲಿಗೆ ಆಗುತ್ತೆ ನಮ್ಮದು. ಇಲ್ಲಿಗೆ ಇಟ್ಕೋತೀನಿ. ನಿಮಗೆ ಎಷ್ಟು ದೊಡ್ಡದು ಬೇಕಲ್ಲ ಬಂಪರು ಅಷ್ಟು ದೊಡ್ಡದನ್ನು ಇಟ್ಕೊಳ್ಳಿ. ನಮಗೆ ಎಷ್ಟು ದೊಡ್ಡದು ಸಾಕು, ಇಷ್ಟು ಇಟ್ಕೋತೀನಿ ನಾನು. ನಿಮಗೆ ಎಷ್ಟು ದೊಡ್ಡದು ಬೇಕಾಗ್ತಲ್ಲ ಅಷ್ಟು ದೊಡ್ಡದನ್ನು ಸೈಜನ್ನು ಇಟ್ಕೊಳ್ಳಿ. ನನಗೆ 1 ಸೆಂಟಿಮೀಟ್ರ್ ಇಟ್ಕೋತೀನಿ ನಾನು ದೊಡ್ಡದಕ್ಕೆ. ನೋಡಿ, ಇಷ್ಟು 1 ಸೆಂಟಿಮೀಟ್ರ್ ಇಟ್ಕೋತೀನಿ. 1 ಸೆಂಟಿಮೀಟ್ರ್ ಇಟ್ಕೊಂಡು ನಾನು ಈಗ ಒಂದು ಗೆರೆ ಹೇಳ್ಕೊಳ್ತೀನಿ ನೋಡಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ ನಾನು. ಈಗ ಇದನ್ನು ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಈಗ ಕಟ್ ಆಯ್ತಲ್ಲ ಫ್ರೆಂಡ್ಸ್. ಈಗ ಇದನ್ನು ಇನ್ನೂ ಒಂದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಅದರ ಸೈಜಲ್ಲಿ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇಷ್ಟು ಒಂದು ಚಿಕ್ಕದಾಗಿ ಇಟ್ಕೊಳ್ಳಿ. ಒಂದು ಚಿಕ್ಕದಾಗಿ ಇಷ್ಟು ಗೆರೆ ಎಳ್ಕೊಳ್ಳಿ. ಒಂದಿಷ್ಟು ಎಳ್ಕೊಂಡು ಇದನ್ನೊಂದು ಕಟ್ ಮಾಡಿ ತಗೊಳ್ಳಿ. ಯಾಕಂದರೆ ಮೇಲಿನ ಸೈಡ್ ಬೇಕಾಗುತ್ತೆ. ಇದನ್ನೊಂದು ಚಿಕ್ಕದಾಗಿ ಇಟ್ಕೊಂಡು ಇದನ್ನೊಂದು ಕಟ್ ಮಾಡಿ ತಗೊಳ್ಳಿ. ಈಗ ನೋಡಿ, ಇವೆರಡು ಒಂದಾಯ್ತಲ್ಲ. ಈಗ ಇದನ್ನು ನಾವು ಸ್ಟ್ರೇಟಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ. ಈಗ ಇದನ್ನು ನಾವು ಒಂದು ಸ್ವಲ್ಪ ಬೇಡ, ಒಂದು ಸ್ವಲ್ಪ ಮಣಿಸ್ಕೊಳ್ಳೋಣ ದಂಡಿಗೆ. ಒಂದು ಸ್ವಲ್ಪ ಮಣಿಸ್ತೀನಿ ದಂಡಿಗೆ. ಒಂದು ಸ್ವಲ್ಪ ಅಂದರೆ ಭಾಳ ಬೇಡ, ಒಂದು ಸ್ವಲ್ಪ. ಎಷ್ಟು ಮಣಿಸ್ಕೊಂಡಿವಲ್ಲ, ಇಲ್ಲಿ ಸ್ವಲ್ಪ ಪೀಕಿಕನ್ನು ಬಿಡಬೇಕು. ಯಾಕಂದರೆ ಅದು ಹೊರಮೇಲೆ ಮಡಚಬಾರ್ದು. ಇಷ್ಟಿಟ್ಟು ಸ್ವಲ್ಪ ಪೀಕಿಕನ್ನು ಬಿಟ್ಟ ನಂತರ ಈಗ ಇಲ್ಲಿ ಇನ್ ಕಡೆ ತೆಗೆದುಕೊಂಡಿದ್ದೀವಲ್ಲ ಅದನ್ನು ಈಗ ಇಲ್ಲಿ ಅಂಟಿಸ್ಬೇಕಾಗುತ್ತೆ ನೋಡಿ. ಈಗ ಇಲ್ಲಿ ಅದನ್ನು ನಮಗೆ ಮೂಲಿ ಕಟ್ ಮಾಡ್ಕೋಬೇಕು ಸ್ವಲ್ಪ. ಸ್ವಲ್ಪ ಮೂಲಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ ಈ ಥರ. ಈ ಥರ ಆಯ್ತಲ್ಲ. ಈಗ ಇದನ್ನು ಅಂಟಿಸ್ಕೋತೀನಿ ಈ ಥರ. ನಾನು ಒಂದು ಸ್ವಲ್ಪ ಇಲ್ಲಿ ಇದು ಮೂಲಿ ಹೆಚ್ಚಾಯಿತು, ಇದನ್ನೊಂದು ಸ್ವಲ್ಪ ಕಟ್ ಮಾಡ್ಕೋತೀನಿ. ಇದನ್ನು ಈ ಥರ ಅಂಟಿಸ್ಕೋತೀನಿ ನಾನು ಈಗ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಅಂಟಿಸ್ಕೊಂಡ್ವಲ್ಲ ಇದನ್ನ ಯಾವ ರೀತಿ ಇದಕ್ಕೆ ಅಂಟಿಸ್ಕೊಳ್ಳೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ರೀತಿ ಎರಡು ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ಇದ್ರನ್ನ ಒಂದೇ ಸೈಜಲ್ಲಿ ಎರಡು ಕಟ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸೈಜಲ್ಲಿ ಎರಡನ್ನ ಕಟ್ ಮಾಡಿಕೊಂಡು ಈ ಥರನ ಇದಕ್ಕೆ ಅಂಟಿಸ್ಕೊಳ್ಬೇಕು. ಈ ಗಾಡಿಗೆ
ಇಷ್ಟು ಅಂಟಿಸ್ಕೊಳ್ಳಿ. ನಿಮಗೆ ಎಷ್ಟು ಸೈಜಲ್ಲಿ ಬೇಕಾಗುತ್ತಲ್ಲ ಅಷ್ಟು ಸೈಜಲ್ಲಿ ಇಟ್ಟು ಇದನ್ನ ಅಂಟಿಸ್ಕೊಳ್ಬೇಕು. ಈ ತುರ್ನ ಕೆತ್ತಗಿರಿ ಇವು ಕುಂಡ್ರಲ್ಲ ಅಲ್ಲಿ ಇದ್ರೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಅಲ್ಲಿಟ್ಕೊಳ್ಳಿ. ಈಗ ಇದನ್ನು ಅಂಟಿಸ್ಕೊತೀನಿ ನೋಡಿ. ಈಗ ನಾನು ಇದನ್ನು ಈ ರೀತಿ ಗಚ್ಚಂಗೆ ಅಂಟಿಸ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಅಂಟಿಸ್ಕೊಳ್ಳಿ. ಇವು ಸ್ವಲ್ಪ ಆರಬೇಕು. ಆರಿದ ನಂತರ ಸಿಗೋಣ. ಹಾಗೆ ನೋಡಿ ಫ್ರೆಂಡ್ಸ್, ಅದು ಹಿಂಗೆ ಕುಂದಿರಲಿಲ್ಲ, ರಟ್ಟು ಕುಂದಿರಲಿಲ್ಲ. ಅದಕ್ಕೆ ನಾನು ಒಂದು ಇದನ್ನು ಮಾಡಿದ್ದೀನಿ, ತಂತಿ ಹಾಕಿ ಕುಣಿಸಿದ್ದೀನಿ. ತಂತಿಯನ್ನು ಇವು ಬೋಕಿದ್ವಲ್ಲ ಅದರಲ್ಲಿ ಹಾಕಿ ಕುಂಡಿಸ್ಕೊಂಡು ಬಂದಿದ್ದೀನಿ ಈ ರೀತಿ. ಈಗ ಇದಕ್ಕೆ ಈಗ ಇದನ್ನು ಬಂಪರನ್ನು ಯಾವ ರೀತಿ ಫಿಟ್ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ರೀತಿ ಬಂಪರನ್ನು ಇಟ್ಬಿಟ್ರೆ ಅದು ಕುಂಡಿರುತ್ತೆ. ಇದನ್ನು ಈ ರೀತಿ ಇಟ್ಬಿಟ್ಟು ಫೇಕಿಕನ್ನು ಬಿಡಬೇಕು. ಈ ರೀತಿ ಗಚ್ಚಂಗಿ ಬಂಪರನ್ನು ಇಟ್ಬಿಟ್ಟು ಫೇಕಿಕನ್ನು ಬಿಡೋದಾಗುತ್ತೆ. ಇದನ್ನು ಬಂಪರನ್ನು ಎಲ್ಲ ಸೀದಾ ಇಟ್ಕೊಂಡ್ಬಿಡಿ. ಸೀದಾ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಫೇಕಿಕನ್ನು ಹಚ್ಕೋಬೇಕಾಗುತ್ತೆ. ಸ್ವಲ್ಪ ಫೇಕಿಕನ್ನು ಹಚ್ಕೊಳ್ಳೋದಕ್ಕೆ, ಯಾಕಂದರೆ ನಮಗೆ ಎಷ್ಟು ಸೈಜಲ್ಲಿ ಬೇಕಾಗುತ್ತಲ್ಲ ಹಿಂದಾಗಡೆ ಆ ಸೈಜಲ್ಲಿ ಮನಸ್ಕೋಬಹುದಾಗುತ್ತೆ. ಈ ರೀತಿ ಇದು ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಹಂಚ್ಕೊಂಡ್ಬಿಡಿ. ಈಗ ನೋಡಿ, ಈಗ ನಾನು ಇದರೊಳಗಡೆ ಫೇಕಿಕನ್ನು ಬಿಡ್ತೀನಿ. ಈಗ ನೋಡಿ, ಈಗ ಫೇಕಿಕ ಹೋಯಿತು. ಈಗ ಅದಕ್ಕೆ ಅಂಟ್ಕೊಳ್ಳುತ್ತೆ ನೋಡಿ ಫ್ರೆಂಡ್ಸ್. ಈಗ ಗೊತ್ತಿಲ್ಲ. ಈಗ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಾಕಳಿ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ. ಅಲ್ಲಿವರೆಗೂ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್.